Y te atraes, es cuando hasta una amiga, pero por tanto, bueno. Anda uno y cubo tú, y cubo andré, negro. Buenísimo. Irisú. Negro. Y que debe hasta una amiga, y tú, por lo tanto, anda uno y cubo tú. ನಂದಿಯಲ್ಲಿ ಮುಳಿಯುವುದು ನಂದಿ ಅಂದರೆ ಸತ್ಯ, ನಂದಿ ಅಂದರೆ ಸತ್ಯ, ತನ್ನಂತೆ ಪರರ, ಪರರ ಅಂದರೆ ಬೇರೆಯವರು, ಪರರಂದರೆ ಬೇರೆಯವರು, ಬಗೆ ನೋಡಿ ತಿಳಿದಂತೆ ಭಿನ್ನಾಣ ಅಂದರೆ ಬೆಡಗು, ಭಿನ್ನಾಣ ಅಂದರೆ ಬೆಡಗು, ಅನ್ನವನ ಇಟ್ಟುಕೊಂಡು ಅನ್ನವನ್ನ ನೀಡುವುದು, ನನ್ನೆಯನ್ನು ನುಡಿಯುವುದು ಸತ್ಯವನ್ನ ನುಡಿಯುವುದು, ತನ್ನಂತೆ ಪರರ ಬಗೆದೊಡೆ, ನನ್ನಂತೆ ಎಲ್ಲರೂ ಅಥವಾ ಬೇರೆಯವರು ನನ್ನಂತೆ ಅಂತ ತಿಳಿದಾಗ, ಹೀಗೆ ನಾವು ತಿಳ್ಕೊಂಡಾಗ ಕೈಲಾಸ ಏನಾಗುತ್ತೆ, ಭಿನ್ನಾಣವಾಗೂ ಸರ್ವಜ್ಞ. ಕೈಲಾಸ ಏನೋ ಸತ್ತ ಮೇಲೆ ಸರ್ಗ ಅಥವಾ ನರಕ ಅಂತ ಹೇಳ್ತೀವೋ ಅದು ಎಲ್ಲಿ ಸಿಗುತ್ತಪ್ಪ ಅಂದ್ರೆ ನಮ್ಮ ಜೀವನದಲ್ಲಿ, ನಮ್ಮ ಜೀವನ ಅವಸ್ಥೆಯಲ್ಲೇ ಅದು ಸಿಗುತ್ತೆ. ಯಾವಾಗ ನಮಗೆ ಕೈಲಾಸ ಅಥವಾ ಸ್ವರ್ಗ ಎಲ್ಲಿ ಸಿಗುತ್ತಪ್ಪ ಅಂದ್ರೆ, ಯಾರು ಹಸಿರುತ್ತಾರೋ ಅಂದರೆ ಊಟ ಇಲ್ಲದೆ, ಯಾರಿಗೆ 20 ಊಟವನ್ನು ತಿನ್ನೋಕ್ಕೂ ಸೇಫ್ ಆಗಿದೆ ಅವ್ರಿಗೆ, ಆ ಒಂದು ಅವ್ಯವಸ್ಥೆ ಇದ್ದಾಗ, ವ್ಯವಸ್ಥೆ ಇಲ್ಲದೇ ಇರಬಾರ್ದು, ಅಷ್ಟು ಕಷ್ಟ ಇದ್ದಾಗ ಅಂದರೆ ಕಷ್ಟ ಇದ್ದವ್ರಿಗೆ ನಾವು ಸಹಾಯ ಮಾಡಿದಾಗ, ಅವ್ರ ಒಂದೊತ್ತು ಊಟವನ್ನು ನೀಡಿದಾಗ, ಅನ್ನವನ್ನು ಬೆಳೆಸಿದಾಗ, ನಮ್ಮ ಜೀವನ ಅವಸ್ಥೆಯಲ್ಲಿ ನಾವು ಸತ್ಯವನ್ನೇ ನೋಡಿದಾಗ, ನಾವೇನು ಒಂದು ತತ್ವ ಬಳಸ್ತವೋ ಆ ತತ್ವ ಎಂಥ ಕಷ್ಟ ಬರಲಿ ಏನೇ ಒಂದು ಇದು ಬಂದಾಗೂ ಸಹಿತ ಆ ಒಂದು ತತ್ವವನ್ನು ಪಾಲಿಸಿಕೊಂಡು ನಡೆದಾಗ, ಉದಾಹರಣೆಗೆ ಸತ್ಯ ಹೆಚ್ಚಿನ ರಾಜ ಆಗಿದ್ದು ಸಹಿತ ಕೊನೆಯಲ್ಲಿ ಅವನು ಕುತಂತ್ರಗಳೇ ಒಂದು ಒಳಗಾಗಿ ಸತ್ಯವನ್ನು ಬಿಟ್ಟು ಸುಳ್ಳನ್ನು ಹೇಳ್ತಕ್ಕಂಥ ಪ್ರಸಂಗ ಬಂದಾಗೂ ಸಹಿತ ಅವನು ಸುಳ್ಳನ್ನು ಹೇಳಲಿಲ್ಲ, ಸತ್ಯತನದಲ್ಲೇ ನಡೆದು ತನ್ನ ಹೆಂಡತಿ ಮಕ್ಕಳು ಇಡೀ ರಾಜ್ಯವನ್ನು ಬಿಟ್ಟು ಸ್ಮಶಾನ ಕಾಣ್ತಕ್ಕಂಥ ಕಾಯ್ತಕ್ಕಂಥ ವ್ಯವಸ್ಥೆ ಬಂದಾಗೂ ಸಹಿತ ಅವನು ಎಂದಿಗೂ ಸಹಿತ ಸುಳ್ಳನ್ನು ಹೇಳದೆ ಸನತ್ತ ಸತ್ಯತನವನ್ನೇ ಉಳಿಸಿಕೊಂಡು ಬಂದರು. ಹಾಗಾಗಿ ಅವರು ಹೆಸರುವಾಸಿಯಾಗಿ ಉಳಿದರು. ಆವಾಗ ನಾವು ಯಾವಾಗಲೂ ಸತ್ಯವನ್ನೇ ಉಳಿಯಬೇಕು, ಮತ್ತೆ ತನ್ನಂತೆ ಪರರು ಬೇರೆಯವರು ಸಹಿತ ನಮ್ಮ ಹಾಗೆ, ಅವರು ಸಹಿತ ನನ್ನ ಹಾಗೆ ಬದುಕಬೇಕು, ನನ್ನ ಹಾಗೆ ಅವರು ವಾಸ ಮಾಡಬೇಕು, ನನ್ನ ಹಾಗೆ ಅವ್ರಿಗೆ ಮನೆ ಇರಬೇಕು, ಊಟ ಇರಬೇಕು, ನೀರು ಇರಬೇಕು, ಅವ್ರಿಗೆ ಎಲ್ಲ ರೀತಿಯ ಮೂಲ ಸಂಪರ್ಕ ಸೌಕರ್ಯಗಳು ಇರಬೇಕು ಅನ್ನೋ ಅಂತಂತ ನಾವು ತಿಳ್ಕೊಳ್ಬೇಕು. ಇಲ್ಲಪ್ಪ ಈ ಇಡೀ ಆಸ್ತಿ ಎಲ್ಲ ನನಗೆ ಸೇರಿದ್ದು, ಈ ಊರಿನ ಸಂಪತ್ತೆಲ್ಲ ನನ್ನೇ, ಇದರಲ್ಲಿ ಯಾರಿಗೂ ಸಹಿತ ಅವಕಾಶ ಇಲ್ಲ, ಯಾರಿಗೂ ಸಹಿತ ಇದು ಸೇರಿದ್ದಲ್ಲ, ಇದೆಲ್ಲ ನನ್ನದೇ ನನ್ನದೇ ಅಂತಲ್ಲ ನಂದು ನಂದು ಅಂತ ಬಂದಾಗ, ಇಲ್ಲಿ ನಾವು ಉತ್ತಮರಾಗಿ ಅಥವಾ ಸ್ವರ್ಗವನ್ನು ಕಾಣಕ್ಕೆ ಅಥವಾ ಕೈಲಾಸವನ್ನು ಕಾಣಕ್ಕೆ ಆಗೋದಲ್ಲ. ಯಾವಾಗ ನಾವು ಹಸಿದವರೆಗೆ ಊಟವನ್ನು ನೀಡಿದಾಗ, ನಮ್ಮ ಜೀವನದಲ್ಲಿ ಸತ್ಯತನವನ್ನು ಉಳಿಸ್ಕೊಂಡು ಹೋದಾಗ, ಮತ್ತೆ ಇತರರು ಸಹಿತ ನನ್ನ ಹಾಗೆ ಜೀವನ ಮಾಡೋಕ್ಕೆ ಇರ್ತಕ್ಕಂಥವ್ರು ತಿಳ್ಕೊಂಡಾಗ ಮಾತ್ರ ನಮ್ಮಲ್ಲಿ ಸ್ವರ್ಗವನ್ನು ಕಾಣಬಹುದು, ಹೊರತು ಇಲ್ಲ ಅಂದರೆ ನಾವು ನರಕ ಯಾತ್ರೆಯನ್ನು ನಾವು ಅನುಭವಿಸ್ತೇವೆ. ಹಿಂದೆ ಇತ್ತು, ಈ ಜನ್ಮದಲ್ಲಿ ಯಾತ್ರೆ ಮಾಡಿದ್ರೆ ಮುಂದಿನ ಜನ್ಮದಲ್ಲಿ ಕಷ್ಟವನ್ನು ಅನುಭವಿಸ್ತಿರ್ತಾರೆ. ಆದರೆ ಈಗ ನಮ್ಮ ವಾಸ್ತವ ಪರಿಸ್ಥಿತಿ ಬದಲಾಗಿದೆ. ಈ ಒಂದು ಇದರಲ್ಲಿ ಏನಾದರೂ ತಪ್ಪು ಮಾಡಿದರೆ ಅಥವಾ ದ್ರೋಹ ಮಾಡಿದರೆ, ನಿನ್ನ ಜೀವನದಲ್ಲಿ ಏನೋ ಒಂದು ಇದನ್ನು ದ್ರೋಹ ಮಾಡಿದರೆ, ಈ ಒಂದು ಜನ್ಮದಲ್ಲಿ ನೀವು ಪಟ್ಟಂತಹ ಇದಕ್ಕೆ ಇದೇ ಜನ್ಮದಲ್ಲಿ ಶಿಕ್ಷೆ ಅನ್ನೋದು ತಪ್ಪ ಹೇಳ್ತಾರೆ.
ಕೈಲಾಸ ಪ್ರಯಾಣ ಬೇಕು, ಅದನ್ನು ಬೆಳಕಾಗಬೇಕು, ಸುಂದರವಾಗಿ ಕಾಣಬೇಕು, ವಿಭಾಗವಾಗಿ ಕಾಣಬೇಕು ಅಂದ್ರೆ ನಮ್ಮ ಜೀವನ ಇಲ್ಲಿ ಕೈಲಾಸ ನಮ್ಮ ಜೀವನ ಇಲ್ಲಿ ಸುಂದರವಾಗಿ ಕಾಣಬೇಕಾದ್ರೆ ಈ ತತ್ವವನ್ನು ನಾವು ಅನುಸರಿಸ್ಕೊಳ್ಬೇಕು. ಯಾವ ತತ್ವವನ್ನ ಹಸಿದವರಿಗೆ ಅನ್ನವನ್ನು ನೀಡುವುದು, ಸತ್ಯತನದಲ್ಲಿ ಇಟ್ಕೊಳ್ಳೋದು, ಇತರರು ಸಹಿತ ನನ್ನಂತೆ ಅದು ತಿಳ್ಕೊಂಡಾಗ ಕೈಲಾಸ ಆಗಲಿ ವಯ್ಯಾರಾಗುತ್ತೆ, ಬೆಡಗಾಗುತ್ತೆ, ಸುಂದರವಾಗಿ ಕಾಣುತ್ತೆ. ನಾವು ಆ ಬರವಾಗಿ ಅಂತಲ್ಲ ಹೋಗುವಾಗೆ ಅಂತಲ್ಲ, ನಾವು ಈ ಮಧ್ಯದಲ್ಲಿ ಒಂದು ನಾಲ್ಕು ಜನಕ್ಕೆ ನಾವು ಕೈಯಲ್ಲಿ ಸಹಾಯ ಮಾಡಿದಾಗ ಅದು ಇಲ್ಲಿ ಚಿರಸ್ಥಾಯಿ ಇರುತ್ತೆ. ಆ ನಾವು ಇಲ್ಲದೇ ಇರುವಾಗ ಸಹಿತ ನಮ್ಮ ಹೆಸರಿನಲ್ಲಿ ನಮ್ಮ ದೇಹ ಇಲ್ಲಿ ಶಾಶ್ವತ ಆದ ನಮ್ಮ ಹೆಸರಿನಲ್ಲಿ ಶಾಶ್ವತ ಉಳಿಬೇಕಾದ್ರೆ ಬೇರೆಯವರಿಗೆ ಸಹಾಯವನ್ನು ಮಾಡಬೇಕು. ಸಹಾಯ ಮಾಡಬೇಕಂತಂದ್ರೆ ನಾನು ಹೆಸರು ಮಾಡೋಕ್ಕೆ ಸಹಾಯ ಮಾಡಬೇಕು ಅಥವಾ ನಾನು ಹೆಸರು ಮಾಡೋಕ್ಕೆ ನಾನು ಸಹಾಯ ಮಾಡ್ತಿದ್ದೆಲ್ಲ, ನಿನ್ನಲ್ಲಿ ಏನಂತ ಮಾಡು, ಅದರ ಒಂದು ಫಲಿತಾಂಶವನ್ನು ಪರಿಣಾಮವನ್ನು ಬಿಟ್ಟು ನಾನು ಹೆಸರು ಮಾಡೋಕ್ಕೆ ಮಾಡಬೇಕಂತ ಮಾಡಬೇಕು. ನಾನು ಏನೋ ಮಾಡ್ತಾರೋ ನನಗೆ ಗೊತ್ತದೇ ಮಾಡಬೇಕು, ನಾನು ಮಾಡ್ತಾರೋದು ಇನ್ನೊಬ್ಬರು ಹೊಗಳಿ ಅಥವಾ ನನ್ನ ಹೆಸರು ಬರಲಿ, ಲಕ್ಷ ಬರಲಿ, ಗೋಲ್ಡನ್ ಬರಲಿ, ಸನ್ಮಾನ ಮಾಡಬೇಕು, ಅದಕ್ಕಲ್ಲ. ನನ್ನಲ್ಲಿರ್ತಕ್ಕಂಥ ಒಳ್ಳೆ ಗುಣಕ್ಕೆ ನಂಬಿ ನಾನು ಯಾರಿಗೆ ಸಹಾಯ ಬೇಕು ಅಂತ ಸಹಾಯ ಮಾಡಿದಾಗ ಅವರು ಒಂದು ನಾಲ್ಕು ದಿನ ನಿಮ್ಮನ್ನು ನೆನೆಸ್ಕೊಳ್ಳೋದಾಗೆ ಇರಬೇಕು. ಅದಕ್ಕೆ ಹೇಳ್ತಾರೆ ನಮ್ಮ ಜೀವನ ಸುಂದರವಾಗಬೇಕಾದ್ರೆ ಇಲ್ಲಿ ಕೈಲಾಸ ಬಿನ್ನಾಣವಾಗಂತಂದರೆ ನಮ್ಮ ಜೀವನ ಇಲ್ಲಿ ತಯಾರಾಗಬೇಕು, ಸುಂದರ ಆಗಬೇಕಾದ್ರೆ ಈ ತತ್ವಗಳನ್ನು ಅನುಸರಿಸು. ಅನ್ನವನ್ನು ಇಕ್ಕುವುದು, ಯಾರು ಹಸುವಿಂದ ಬರ್ತಾರೋ ಅವರು ನಿನ್ನ ಕೈಲಾದಂತಹ ಒಂದು ಪುತ್ತನ ಅನ್ನವನ್ನು ಇರು. ಉದಾಹರಣೆಗೆ ನೀವೇ ನಿಮ್ಮ ಸ್ನೇಹಿತರು ಯಾರು ಹೊತ್ತಿರ್ತಾರಲ್ಲ ಅವಾಗ ನೀವು ತಿನ್ನುವಂಥ ಆಹಾರವನ್ನು ಹಂಚಿಕೊಂಡು ತಿಂದಾಗ ಅವರು ಅವನ ಹೊಟ್ಟೆ ತುಂಬುತ್ತೆ, ಮತ್ತೆ ತುಂಬಲೇ ಇದ್ರೂ ಬರೋಲ್ಲ, ಅವನು ಸ್ವಲ್ಪ ಹೊಟ್ಟೆ ಹಸಿವನ್ನು ನೀಗಿಸುತ್ತೆ, ನಿಮ್ಮ ಹೊಟ್ಟೆ ಹಸಿವನ್ನು ನೀಗಿಸುತ್ತೆ ಅಲ್ವಾ, ಅವನು ಸಹಾಯ ಮಾಡಲಾಗುತ್ತೆ. ಅದೇ ರೀತಿ ನೀವು ಸತ್ಯವನ್ನೇ ನುಡಿಯೋದ್ರಿಂದ ಮತ್ತೆ ಇತರರು ಉದಾಹರಣೆ ಸ್ನೇಹಿತರು ಸಹಿತ ನಿಮ್ಮಂತೆ ನನ್ನ ಸಹಪಾಠಿ, ನನ್ನ ಗೆಳೆಯ, ಇವನು ನನ್ನ ಹಾಗೆ ಓದಕ್ಕೆ ಬಂದಾನೆ, ನನ್ನ ಹಾಗೆ ಬೆಲೆ ಬಂದಾನೆ, ಅವನಿಗೆ ಏನು ಸಹಾಯ ಬೇಕೋ ನೀ ಅವನು ಸಹಾಯ ಮಾಡಬೇಕು, ಅವನಿಂದ ನಿನಗೆ ಸಹಾಯ ಮಾಡಬೇಕು ಅದು ನೀ ಮಾಡಬೇಕು. ಹೀಗೆ ನೀವು ಹೊಂದಾಣಿಕೆಯಿಂದ ಒಂದೇ ತರಹದ ನಡೆದಾಗ ಮಾತ್ರ ನೀವು ನಿಮ್ಮ ಜೀವನವನ್ನು ಸುಂದರವಾಗಿ ಮಾಡಿಕೊಳ್ಬೋದು ಅನ್ನೋದನ್ನು ಇಲ್ಲಿ ವಚನಕಾರರು ತಿಳಿಸ್ತಾರೆ. ಅರ್ಥಾಯ್ತಾ ಮಕ್ಕಳೇ, ಮುಂದಿನದನ್ನು ಮುಂದಿನ ತರಗತಿಯಲ್ಲಿ ತಿಳ್ಕೊಳ್ಳೋಣ. ಧನ್ಯವಾದಗಳು. ಆತ್ಮೀಯ ವಿದ್ಯಾರ್ಥಿಗಳೇ, ಈ ತರಗತಿಗೆ ಸ್ವಾಗತ. ನಿಮ್ಮೆಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ಹೊಸ ವರ್ಷವು ನಿಮ್ಮ ಮಗಳಲ್ಲಿ ಸುಖ ಸಂತೋಷ ಆರೋಗ್ಯ ಸಂಪತ್ತನ್ನು ಹೊಂದಿ ಆ ದೇವರಿಗೆ ಚಿರಾಯಸ್ಸೆಯನ್ನು ನೀಡಲಿ, ಇನ್ನೂ ಉತ್ತಮ ಆ ಶಕ್ತಿಯನ್ನು ಕರುಣಿಸಿದೆ ಅಂತ ಇದನ್ನು ಹೇಳುವಂತ ವಿದ್ಯಾರ್ಥಿಗಳೇ, ನಾವು ಕಳೆದ ತರಗತಿಯಲ್ಲಿ ಮಹಿಳಾ ದಿನಾಚರಣೆ ಎಂಬ ಪಾಠವನ್ನು ಅಧ್ಯಯನ ಮಾಡಿ ಆ ಒಂದು ಪಾಠದಲ್ಲಿ ಒಂದು ಕಾರ್ಯಕ್ರಮ ವ್ಯವಸ್ಥೆ ಅಂದರೆ ಹೇಗಿರುತ್ತೆ ಅನ್ನೋದರ ಬಗ್ಗೆ, ಅದರ ಒಂದು ಪೂರ್ವಸಿದ್ಧತೆ ಮತ್ತು ಆ ಕಾರ್ಯಕ್ರಮ ನಡೆಸುವಿಕೆ ಹೇಗೆ ಅನ್ನೋದರ ಬಗ್ಗೆ ನಾವು ತಿಳ್ಕೊಂಡಿದ್ದೇವೆ. ಈಗ ನಾವು ಹೊಸ ಪಾಠಕ್ಕೆ ತೆರಳೋಣ. ಮಕ್ಕಳೇ, ನೀವೀಗ ಅಚ್ಚುಕಟ್ಟಾಗಿ ಮತ್ತು ಸ್ಪಷ್ಟವಾಗಿ ಬರೆಯುವ ಸಾಮರ್ಥ್ಯವನ್ನು ಹೊಂದುವಿ ಅಲ್ವಾ? ನೀವು ಯಾವುದೇ ಕೊಟ್ಟಂತಹ ಪಠ್ಯವಸ್ತುವನ್ನು ಅಚ್ಚುಕಟ್ಟಾಗಿ ಮತ್ತು ಸ್ಪಷ್ಟವಾಗಿ ಓದಿ ಬರೆಯುವ ಸಾಮರ್ಥ್ಯವನ್ನು ರೂಢಿಸಿಕೊಳ್ಳಿರಲ್ವ, ಹೊಂದಿರಿ ಅಲ್ವಾ? ನೀವು ಯಾವುದೇ ಪಡಿ, ಕನ್ನಡ ಭಾಷೆಗೆ ಸಂಬಂಧಪಟ್ಟಂತಹ ಒಂದು ಪತ್ರಿಕೆ ಇರಬಹುದು, ಪಠ್ಯಪುಸ್ತಕ ಇರ್ಬೋದು, ಒಂದು ಕಾವ್ಯ ಇರ್ಬೋದು, ಏನೇ ಒಂದು ಕೃತಿಯನ್ನು ಕೊಟ್ಟಾಗ ಅದನ್ನು ನೀವು ಸ್ಪಷ್ಟವಾಗಿ ಮತ್ತು ಅಚ್ಚುಕಟ್ಟಾಗಿ ಓದುವ ಅಥವಾ ಮತ್ತು ಬರೆಯುವ ಸಾಮರ್ಥ್ಯವನ್ನು ರೂಢಿಸಿಕೊಂಡಿದ್ದೀರಿ ಅಲ್ವಾ? ಯಾಕೆ ನಾವು ಏನು ಮಾತಾಡ್ತೀನಪ್ಪ ಅಂದರೆ, ಈ ಒಂದು
ಪಾಠದ ನಂತರದಲ್ಲಿ ಈ ಸಾಮರ್ಥ್ಯವನ್ನು ಇನ್ನಷ್ಟು ನೀವು ಹೆಚ್ಚಿಗೆ ಮಾಡಿಕೊಳ್ಳುವ ಸಾಮರ್ಥ್ಯವನ್ನು ಅನ್ನತಕ್ಕಂತಹ ಒಂದು ಸಾಮರ್ಥ್ಯವನ್ನು ನೀವು ಹೊಂದಿದ್ದೀರಿ. ವಿದ್ಯಾರ್ಥಿಗಳೇ, ಕಳೆದ ಒಂದು ತರಗತಿಯಲ್ಲಿ ನೀವು ಮೂರನೇ ತರಗತಿಯಲ್ಲಿ ಕಂದಪತ್ತೆ ಆಗಿರ್ಬೋದು ಅಥವಾ ಅನಾರೋಗ್ಯದ ಸಿಂಹ ಆಗಿರ್ಬೋದು, ಜಾನಪದ ಗೀತಕ್ಕಂಥದ್ದು ಪದ್ಯಗಳು, ಪುತ್ತೂರಿ ಪದ್ಯಗಳು, ಈ ರೀತಿ ಹಲವಾರು ಪದ್ಯಗಳನ್ನು ನೀವು ಈಗಾಗಲೇ ಕಳೆದಲ್ಲಿ ಕಲಿತಿದ್ದೀರಾ. ಅದರಲ್ಲಿ ಯಾವುದಾದ್ರೂ ಒಂದನ್ನು ನೀವು ಸ್ಮರಿಸಿಕೊಂಡು ಮಾಡುವ ಸಾಮರ್ಥ್ಯ ನಿಮ್ಮಲ್ಲಿ ಇದೆಯೇ? ಅದು ನೆನಪಿದ್ರೆ ಅದನ್ನು ನೀವು ಮಾಡಿ ನನಗೆ ಕಳುಹಿಸಿ. ಅಂದರೆ ಪಠ್ಯಪುಸ್ತಕ ನೋಡ್ಕೊಂಡಲ್ಲ, ಪಠ್ಯಪುಸ್ತಕ ರಹಿತವಾದ ನಿಮ್ಮ ಜ್ಞಾಪಕ ಶಕ್ತಿಯನ್ನು ಇರ್ತಕ್ಕಂತಹ ಒಂದು ಸ್ಮರಣಾಸಕ್ತಿಯನ್ನು ಬಳಸಿಕೊಂಡು ಸ್ಮರಿಸಿಕೊಂಡು ನನಗೆ ನೀವು ಕಳೆದ ತರಗತಿಯಲ್ಲಿ ಆಡಿರ್ತಕ್ಕಂಥ ಕಂಠಪಾಠ ಮಾಡಿರ್ತಕ್ಕಂಥ ಯಾವುದಾದ್ರೂ ಒಂದು ಪದ್ಯವನ್ನು ನೀವು ಹಾಡನ್ನು ಮುದ್ರಿಸಿ ನನಗೆ ಕಳಿಸಿಕೊಡಬೇಕು. ವಿದ್ಯಾರ್ಥಿಗಳೇ, ಈ ಒಂದು ತರಗತಿಯಲ್ಲಿ ನಾವು ನಮ್ಮ ಕನ್ನಡ ಸಾಹಿತ್ಯದ ಒಬ್ಬ ಮೇಲು ಸಾಹಿತಿ ಅಂತಲೇ ಹೇಳ್ಬೋದು. ಅಂದರೆ ಈ ನಮ್ಮ ಸಾಹಿತ್ಯವನ್ನು ನಾವು ಹಳೆಗನ್ನಡ ಸಾಹಿತ್ಯ, ನಡುಗನ್ನಡ ಸಾಹಿತ್ಯ ಮತ್ತು ಹೊಸಗನ್ನಡ ಸಾಹಿತ್ಯ ಅಂತ ವಿಭಾಗ ಮಾಡ್ತೀವಿ. ಅದರಲ್ಲಿ ಈ ನಡುಗನ್ನಡ ಸಾಹಿತ್ಯದಲ್ಲಿ ಒಂದು ವಿಶಿಷ್ಟ ಸಾಹಿತ್ಯವನ್ನು ಹೊರಹಾಕಿರ್ತಕ್ಕಂತಹ ನನ್ನಂತಹ ಒಂದು ಸಾಹಿತ್ಯ ಪ್ರಕಾರ ಉಂಟಾಗಿರ್ತಕ್ಕಂಥ ನಮ್ಮ ಕನ್ನಡ ಸಾಹಿತ್ಯ. ಅದರಲ್ಲಿ ಈ ವಚನ ಸಾಹಿತ್ಯ ಒಂದು ಶ್ರೇಷ್ಠವಾಗಿರ್ತಕ್ಕಂತಹ ಒಂದು ಸಾಹಿತ್ಯ. ಇಲ್ಲಿ ವಚನಕಾರ ಅಂತ ಬಂದಾಗ ನಾವು ಅಲ್ಲವ ಪ್ರಭುಗಳ ಪ್ರಾರಂಭ ಹೇಳ್ತಕ್ಕಂಥದ್ದು, ನಂತರದಲ್ಲಿ ಬಸವರಾಗಿರ್ಬೋದು, ಅಕ್ಕಮಹಾದೇವಿ ಇರ್ಬೋದು, ಆಯ್ದ ಕಿಲಕಮ್ಮ ಇರ್ಬೋದು, ಈ ರೀತಿ ಚನ್ನಬಸವಣ್ಣನವರು, ಚನ್ನಮಲ್ಲಿಕಮ್ಮ ಇರ್ಬೋದು, ಈ ರೀತಿ ಹಲವಾರು ವಚನಕಾರರು ನಮಗೆ ಹೆಸರು ಕೊಟ್ಟಿರುತ್ತದೆ. ಅದರಲ್ಲೂ ಸಿಗುವಂಥವರು ಸರ್ವಜ್ಞ. ಸರ್ವಜ್ಞ ಅಂದರೆ ಇದರರ್ಥ ನೋಡ್ತಾನೆ, ಸರ್ವ ಅಜ್ಞ, ಸರ್ವ ಅಂದರೆ ಎಲ್ಲವನ್ನು, ಅಜ್ಞ ಅಂದರೆ ತಿಳಿದವನು, ಸರ್ವಜ್ಞ ಅಂದರೆ ಎಲ್ಲವನ್ನು ತಿಳಿದವನು. ಸರ್ವಜ್ಞ ಅಂದರೆ ಎಲ್ಲವನ್ನು ತಿಳಿದವನು, ಎಲ್ಲವನ್ನು ತಿಳಿದವನು ನಾವು ಸರ್ವಜ್ಞ ಅಂತ ಕರೀತೇವೆ. ಇಂತಹ ಒಬ್ಬ ಸಾಹಿತಿ ತನ್ನ ವಚನಗಳ ಮೂಲಕ ಸಮಾಜದಲ್ಲಿರ್ತಕ್ಕಂತಹ ಕೆಲವು ಕೆಟ್ಟ ಪದ್ಧತಿಗಳನ್ನು, ಸಮಾಜದ ಅವ್ಯವಸ್ಥೆಯನ್ನು ಹೋಗಲಾಡಿಸಿ ಸುವ್ಯವಸ್ಥೆಗೆ ತರಲು ಪ್ರಯತ್ನಿಸಿದರು. ಅದು ತಮ್ಮ ಬರವಣಿಗೆಯಲ್ಲಿರ್ತಕ್ಕಂತಹ ವಚನಗಳ ಮೂಲಕ ಜನರಲ್ಲಿ ತಮ್ಮಲ್ಲಿರ್ತಕ್ಕಂತಹ ಒಂದು ಕೆಟ್ಟ ಕಲ್ಪನೆಗಳನ್ನು, ಸಮಾಜದ ಅವ್ಯವಸ್ಥೆಗಳನ್ನು ಜನತೆಗೆ ಉತ್ತಮ ಸಂದೇಶವನ್ನು ತಿಳಿಸುವೋಸ್ಕರವಾಗಿ ತಮ್ಮ ವಚನಗಳ ಮೂಲಕ ಜನತೆಗೆ ಒಂದು ಉತ್ತಮ ಸಂದೇಶ ನೀಡಿದರು ಅಂತ ನಾವು ಹೇಳ್ಬೋದು. ಕೇವಲ ಸರ್ವಜ್ಞರಷ್ಟೇ ಅಲ್ಲ, ವಸುರನೂ ಇರ್ಬೋದು, ಅಕ್ಕಮಾಲೆ ಇರ್ಬೋದು, ಅಕ್ಕಮಾಲಿಕರೆ ಇರ್ಬೋದು, ಅಲ್ಲಮ ಪ್ರಭುಗಳಾಗಿರ್ಬೋದು, ಆಯ್ದಕ್ಕಮ್ಮನಾಗಿರ್ಬೋದು, ಈ ರೀತಿಯ ವಚನ ಸಾಹಿತ್ಯಗಳೇನಿತ್ತು ಅಥವಾ ಅಲ್ಲಮ ಪ್ರಭು ಸಾಧಿಸಿರ್ತಕ್ಕಂತಹ ಅನ್ನುವ ಮಂಟಪದ ವಚನ ಏನಲ್ಲಿ ಸಾಹಿತ್ಯಗಳಿದ್ರು, ಅವರೆಲ್ಲರೂ ಸಿಕ್ಕ ಸಮಾಜದಲ್ಲಿರ್ತಕ್ಕಂತಹ ಅವ್ಯವಸ್ಥೆಯನ್ನು ಹೋಗಲಾಡಿಸಿ ಸುವ್ಯವಸ್ಥೆಯ ತರಲು ಮತ್ತು ಜನರಲ್ಲಿರ್ತಕ್ಕಂತಹ ಅಜ್ಞಾನವನ್ನು ಹೋಗಲಾಡಿಸಿ ಜ್ಞಾನವನ್ನು ತುಂಬಲು ಇವರು ವಚನ ಸಾಹಿತ್ಯವನ್ನು ಬಳಸಿಕೊಳ್ಳುವ ಅಂತ ನಾವು ಹೇಳಬಹುದು. ಯಾಕೆಂದರೆ ಈ ಒಂದು ತರಗತಿಯಲ್ಲಿ ನಾವು ಪಾಠ ಹತ್ತರಲ್ಲಿ ಬರ್ತಕ್ಕಂಥ ಪದ್ಯ ಸರ್ವಜ್ಞನ ತ್ರಿಪದಿಗಳು, ಸರ್ವಜ್ಞನ ತ್ರಿಪದಿಗಳು. ತ್ರಿಪದಿ ಅಂದರೆ ಪದಿ ಅಂದರೆ ಸಾಲು, ತ್ರಿಪದಿ ಅಂದರೆ ಮೂರು ಸಾಲಿನ ಪದ್ಯಗಳು. ತ್ರಿಪದಿ, ಚತುರ್ಥಿ, ಅಷ್ಟಪದಿ, ನವಪದಿ ಅಂತ ಬರ್ತವೆ. ದ್ವಿಪದಿ, ತ್ರಿಪದಿ, ಚೌತ್ಪದಿ, ಪಂಚಪದಿ ಈ ಥರ ಬರ್ತವೆ. ಇದರ ಒಂದು ಎರಡು ಸಾಲ, ನಾಲ್ಕು ಸಾಲ, ಆರು ಸಾಲ ಅಂದರೆ ಆ ಪದ್ಯದ ಒಂದು ಸಾಲುಗಳಾದ ಏನಂದರೆ ಇವುಗಳನ್ನು ಆಯ್ಕೆ ಮಾಡ್ತಕ್ಕಂಥದ್ದು. ಸರ್ವಜ್ಞನ ತ್ರಿಪದಿಗಳು ಎಂಬ ಒಂದು ಪದ್ಯ ಭಾಗದಲ್ಲಿ ನಮ್ಮಲ್ಲಿ ಒಂದು ಯಾವ ರೀತಿಯ ಸಹಾಯಗಳಾಗಿರಬೇಕು, ನಮ್ಮಲ್ಲಿ ಎಂತಹ ವ್ಯಕ್ತಿತ್ವ ನಮ್ಮದಿರಬೇಕು ಅನ್ನೋದನ್ನು ಇಲ್ಲಿ ಸರ್ವಜ್ಞರೊಬ್ಬರು ಇಲ್ಲಿ ಹೇಳ್ತಾರೆ. ನಾವು ನುಡಿದಂತೆ ನಡೆ, ನಡೆದಂತೆ ನುಡಿ, ನಮ್ಮ ನಡೆ ಮತ್ತು ನುಡಿ ಒಂದೇ ಆಗಿರಬೇಕು. ಆಯಿತಾ, ಈಗ ಕೆಲವರು ಹೇಳ್ತಾರೆ ನಾ ಅದನ್ನು ಮಾಡಿದ್ರೆ, ಇವನು ಮಾಡಿದ್ರೆ, ನಾನು ಸಹಾಯ ಅವನು ಮಾಡಿದ್ರೆ ಅಂತ ಹೇಳ್ತಾರೆ. ಬಟ್
ಹೇಳ್ತಾರೆ, ಆದರೆ ಅದು ಕಾರ್ಯರೂಪಕ್ಕೆ ಬರುವುದಿಲ್ಲ. ಅದಕ್ಕೆ ಹೇಳ್ತಾರೆ ಇಲ್ಲಿ ನುಡಿದಂತೆ ನಡೆಯಬೇಕು, ನಡೆದಂತೆ ನುಡಿಯಬೇಕು. ನಮ್ದೇನಿದೆ ಇನ್ನೊಬ್ರು ಯಾರೋ ಕೆಲಸ ಮಾಡ್ತಾರೆ, ಓ ಅದು ನಾ ಮಾಡಿದೆ ಅಂತ ಹೇಳ್ತಾರೆ. ನಮ್ಮ ನಡೆ ಮತ್ತು ನುಡಿ ನಮ್ಮ ಜೀವನದ ಒಂದೇ ನಾಣ್ಯತೆ ಹೇಳುತ್ತೆ. ಆ ಮುಖಗಳಲ್ಲಿ ಒಂದು ನಾಣ್ಯತೆ ಎರಡು ಮುಖಗಳು, ನಡೆದಂತೆ ಇರಬೇಕು, ನುಡಿದೇ ಇರಬೇಕು. ನಡೆದಂತೆ ನುಡಿಬೇಕು, ನುಡಿದಂತೆ ನಡೆಯಬೇಕು. ನಮ್ಮ ತತ್ವವನ್ನು ಆದರ್ಶವನ್ನು ನಮ್ಮ ಜೀವನವನ್ನು ಮುನ್ನಡೆಸಿಕೊಂಡಾಗ ನಮ್ಮ ಜೀವನ ಸಾರ್ಥಕ ಆಗುತ್ತೆ ಅನ್ನೋದು ಇಲ್ಲಿ ಈ ವಚನದ ಸಾಹಿತ್ಯ ಒಂದು ಆಶಯ. ವಿದ್ಯಾರ್ಥಿಗಳೇ, ಮೊದಲಿಗೆ ಈ ಸರ್ವಜ್ಞನವರ ಒಂದು ಸಂಕ್ಷಿಪ್ತ ಪರಿಚಯವನ್ನು ನಾವು ಮಾಡಿಕೊಳ್ಳೋಣ. ಅವರ ಪರಿಚಯ, ಸರ್ವಜ್ಞ ಅನ್ನೋದು ಅವರ ಹೆಸರು. ಅವರ ಪೂರ್ವ ಹೆಸರು ಏನಪ್ಪ ಅಂದ್ರೆ ಪುಷ್ಪದತ್ತ. ಪುಷ್ಪದತ್ತ ಅನ್ನೋದು ಒಂದು ಅವರ ಜನ್ಮ ಅನ್ನು ಬರತಕ್ಕಂತಹ ಹೆಸರು. ಅವರ ತಂದೆ ಬಸವರಾಜ, ತಾಯಿ ಕುಂಬಾರ ಮಾಡೆ ಅಂದ್ರೆ ಹೆತ್ತ ತಾಯಿ, ಇವರು ಹೆತ್ತ ತಾಯಿ. ಸಾಕ ತಾಯಿ ಮಲ್ಲಪ್ಪ ಅನ್ನೋರು ಇವರ ಸಾಕ ತಾಯಿ. ಇವರ ಜನ್ಮಸ್ಥಳ ಹಾವೇರಿ ಜಿಲ್ಲೆ ಹೆಣೇಕೇರು ತಾಲೂಕಿನ ಅಬಲೂರು ಎನ್ನುವುದು ಇವರ ಒಂದು ಜನ್ಮಸ್ಥಳ. ಇವರ ಒಂದು ಮೂಲ ಸ್ಥಳ ಹೆಣೇಕೇರು ತಾಲೂಕು ಮಾಸೂರು. ಇವರು ಸಹಿತ ಮಾಸೂರು ಸರ್ವಜ್ಞ ಮಾಸೂರು ಅಂತ ಕರೀತಾರೆ. ನಂತರದಲ್ಲಿ ಅವರೇನು ಒಂದು ಸಮಸ್ಯೆ ನಂತರದಲ್ಲಿ ಅವರೊಂದು ದೇವರ ಒಂದು ಆದೇಶ ಆಗುತ್ತೆ, ಅವರು ಕಾಶಿ ವಿಶ್ವನಾಥರ ಭಕ್ತರಾಗಿರ್ತಾರೆ. ನಂತರದಲ್ಲಿ ಈ ಥರ ನೀವು ಸಂಚಾರ ಮಾಡೋದು ನಿಮಗೆ ಏನೋ ಒಂದು ಒಳ್ಳೆಯದಾಗುತ್ತೆ, ಅಥವಾ ನಿಮಗೆ ಮಗು ಮತ್ತೆ ಒಂದಿನ ಸಂದೇಶ ಬರುತ್ತೆ, ಅಥವಾ ಮಗುವಿನ ಇದಕ್ಕಾಗಿ ಅವ್ರು ಏನು ಮಾಡ್ತಾರೆ ಸಂಚಾರ ತರುವಾಗ ಮಂಗಳೂರು ಎಂಬ ಕಡೆ ಹೋಗ್ತಾರೆ. ಅಲ್ಲಿ ಉಡುಗು ಮಳೆ ಇದಾಗುತ್ತೆ, ಅಲ್ಲೇ ಹೋಗಿದ್ದಾರೆ. ಹೀಗೆ ಒಂದು ಹೇಗೆ ಇವರು ಅಭಿವೃದ್ಧಿ ಒಂದು ಸಂದೇಶವು ಸಹಿತ ಹಿನ್ನೆಲೆ ಸಹಿತ ಚರಿತ್ರೆ ಸಹಿತ ಬರುತ್ತೆ. ಏನಾಗಲಿ ಇದು ಇವರು ಸಂಕ್ಷಿಪ್ತವಾಗಿ ಪರಿಚಯ ನಾವನ್ನು ಹೇಳ್ಬೋದು. ಇವರ ಮೊದಲ ಇವರ ಹೆಸರು ಸರ್ವಜ್ಞ, ಇವರ ಮೊದಲ ಹೆಸರು ಪುಷ್ಪದಂತ, ತಂದೆ ಬಸವರಸ, ತಾಯಿ ಕುಂಬಾರ ಮಾಡೆ, ಹೆತ್ತ ತಾಯಿ ಅಂದರೆ ಹೆತ್ತಂತರ ಜರ್ಮನಿ ತಾಯಿ, ಮಲ್ಲಕ್ಕ ಸಾಗು ತಾಯಿ. ಇವರ ಜನ್ಮಸ್ಥಳ ಹಾಗೆ ಜಿಲ್ಲೆ ಹಿರೇಕೇರು ತಾಲೂಕು ಇರ್ತಕ್ಕಂತಹ ಅಬಲೂರು. ಅಬಲೂರು ಈಗ ಸರ್ವಜ್ಞ ಅಬಲೂರು ಎಂಬ ಒಂದು ಹೆಸರಿಂದಲೇ ಪ್ರಖ್ಯಾತ ಇರತಕ್ಕಂಥದ್ದು. ಅಲ್ಲಿ ಸುಂದರವಾದಂತಹ ದೇವಾಲಯ, ಅವರ ಒಂದು ಆ ದೇವಾಲಯ ಇದೆ. ಆ ದೇವಾಲಯದಲ್ಲಿ ಅವರ ಜೀವನಕ್ಕೆ ಸಂಬಂಧಪಟ್ಟಂತಹ ಅವರು ರಚನೆ ಮಾಡತಕ್ಕಂತಹ ವಚನಗಳನ್ನು ಸಹಿತ ನಾವು ಇಲ್ಲಿ ನೋಡಬಹುದು. ಇದು ಇಷ್ಟು ಅವರ ಒಂದು ಪರಿಚಯ. ಈಗ ಪಠ್ಯಭಾಗವನ್ನು ನೋಡ್ತಾ ಅದರ ಒಳಾರ್ಥವನ್ನು ತಿಳ್ಕೊಳ್ತಾ ನಾವು ಮುಂದೆ ಸಾಗೋಣ. ಪಾಠ ಮತ್ತು ಪದ್ಯಭಾಗ ಸರ್ವಜ್ಞನ ತ್ರಿಪದಿಗಳು. ಮೊದಲೇ ಒಂದು ಸಾರಿ ಪದ್ಯವನ್ನು ನೋಡ್ಕೊಂಡೋಣ, ನಂತರದಲ್ಲಿ ಪದಾರ್ಥವನ್ನು ಮುಂದಿನ ತರಗತಿಯಲ್ಲಿ ನಾವು ತಿಳ್ಕೊಳ್ತಾ ಹೋಗೋಣ. ಅನ್ನವನ್ನು ಸುತ್ತುವುದು ನನ್ನೇನು ನುಡಿಯುವುದು ತನ್ನಂತೆ ಪರರ ಬಗೆದೋಳೆ, ತನ್ನಂತ ಪರರ ಬಗೆದೋಳೆ ಕೈಲಾಸ ಭಿನ್ನಾಣ ಮುಟ್ಟು ಸರ್ವಜ್ಞ. ಅನ್ನವನ್ನು ಸುತ್ತುವುದು ನನ್ನೇನ ನುಡಿಯುವುದು ತನ್ನಂತೆ ಪರರ ಬಗೆದೋಳೆ, ತನ್ನಂತೆ ಪರರ ಬಗೆದೋಳೆ ಕೈಲಾಸ ಭಿನ್ನಾಣ ಮತ್ತು ಸರ್ವಜ್ಞ. ಭಿನ್ನಾಣ ಮತ್ತು ಸರ್ವಜ್ಞ ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿ ತಿನ್ನಬೇಡ, ಕೊಟ್ಟಿದ್ದು ಕೆಟ್ಟಿ ತಿನ್ನಬೇಡ ಮುಂದಕ್ಕೆ, ಕಟ್ಟಿನದು ಬುದ್ಧಿ ಸರ್ವರಜ್ಞ, ಕಟ್ಟಿನದು ಬುದ್ಧಿ ಸರ್ವರಜ್ಞ. ಜಾತಿ ನಮ್ಮ